ಲೆಕ್ಚರ್ ಬರಿತೀವಲ್ಲ, ಸೊ ಯಾವುದಾದ್ರೂ ನೆಕ್ಸ್ಟ್ ಇಂಟ್ರೊಡಕ್ಷನ್ ಬರಿತೀವಿ, ಅದಾದಮೇಲೆ ಮತ್ತೆ ನೆಕ್ಸ್ಟ್ ಪಾಯಿಂಟ್ ಬರ್ತೀವಿ. ಸೊ ಅದರಲ್ಲಿ ನಾವು ಸೋಷಿಯಲಿ, ಪೊಲಿಟಿಕಲಿ, ಎಕನಾಮಿಕಲಿ, ಅಡ್ಮಿನಿಸ್ಟ್ರೇಟಿವ್ಲಿ ಎಲ್ಲ ಬರಿತಿರ್ತೀವಲ್ಲ. ಸೊ ಅದನ್ನು ಸೋಷಿಯಲಿ ಅಂತ ಪಾಯಿಂಟ್ ಹಾಕಿ ಸೋಷಿಯಲಿ ಬರಿಬೇಕಾ ಅಥವಾ ಜಸ್ಟ್ ಸೋಷಿಯಲಿ ಅಂತ ನಾವೇ ಒಂದು ಸಬ್ಮಿಟಿಂಗ್ ಎಂಪವರ್ಮೆಂಟ್ ಸಾಮಾಜಿಕವಾಗಿ ಆಮೇಲೆ ಒಂದು ಹೆಸರು ಇನ್ನೊಂದು ಹೆಸರು ತುಂಬಾ ಡಿಫ್ರೆನ್ಸ್ ಇರುತ್ತೆ, ಎಲ್ಲ ಹೆಸರು ಒಂದು ಕಡೆ ಬರೀತಾರೆ. ಆ ಕಂಟೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಟೆಕ್ನಿಕಲ್ ಹೆಸರುಗಳು ಬಂದಾಗ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಬರ್ಬೋದು, ಅದನ್ನೇ ಬೇರೆ ಥರ ಬರಬೇಕಾಗುತ್ತೆ. ಆಮೇಲೆ ಸೋಷಿಯಲ್ ಇಶ್ಯೂಸ್ ಬರ್ಬೋದು, ವುಮೆನ್ ಎಂಪವರ್ಮೆಂಟ್ ಆಗಿರ್ಬೋದು, ರೈತರ ಆ ಥರದ್ದು ಬರೋದು ಕಡೆ ಒಂಥರ ಬರಬೇಕಾಗುತ್ತೆ. ಮತ್ತೆ ಇನ್ನು ಕರೆಂಟ್ ಅಫೇರ್ ಸಸ್ಯಗಳು ಬರ್ತವೆ ಕೆಲವೊಂದು, ಈಗ ಯಾವುದು ನಾಗರಿಕ ಸಂಸ್ಥೆ ಸಿ ಸಿ ಬಂದಾಗ ಬೇರೆ ಥರ ಬರಬೇಕಾಗುತ್ತೆ. ಅದು ಎಸ್ ಎ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಯಾವ ಥರ ಪ್ಯಾಟರ್ನ್ ಮಾಡಬೇಕು ಅಂತ. ಒಂದು ಒಂದೇ ಫಾರ್ಮೆಟ್ ಯಾವತ್ತೂ ಇರಲ್ಲ, ಆ ಕಂಟೆಂಟ್ ಮೇಲೆ ಡಿಪೆಂಡ್ ಮಾಡುತ್ತೆ ಯಾವ ಯಾವ ಥರ ಬರೀಬೇಕು. ಅದು ನಿಮ್ಮ ರೆಪ್ರೆಸೆಂಟೇಷನ್ ಎಸ್ ಎ ನೀವು ಎಷ್ಟು ಚೆನ್ನಾಗಿ ಅದನ್ನು ರೆಪ್ರೆಸೆಂಟ್ ಮಾಡ್ತೀರಿ ವಿಷಯನ, ಅದೇ ಮೇನ್ ಇಂಪಾರ್ಟೆಂಟ್ ಅದೇ ಎಸ್ ಎನಲ್ಲಿ. ನೀವು ಏನೇ ಕಂಟೆಂಟ್ ಬರೀರಿ ಅದು ನೋಡಿದಾಗ ನಿಮ್ಗೆ ಒಂಥರ ಫೀಲ್ ಅನಿಸ್ಬೇಕು, ಏನೋ ಹೇಳ್ತಾ ಇದ್ದಾನೆ ಎಷ್ಟು ಚೆನ್ನಾಗಿದೆ ಎಷ್ಟು. ಎಲ್ಲರೂ ಒಂದೇ ಥರ ಕಂಟೆಂಟ್ ಬರ್ತಿರ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಯು ಸಿ ಸಿ ಬಗ್ಗೆನೇ ಬರ್ತಿರ್ತಾರೆ ಅಂದ್ರೆ ಹತ್ತು ಜನ ಯು ಸಿ ಸಿ ಬಗ್ಗೆ ಬರ್ತಾರೆ, ಹತ್ತು ಜನ ಕಂಟೆಂಟ್ ಅದೇ ನಮ್ಮ ಎಷ್ಟು ಜಾರಿ ಬಂತು, ಏನೇನಾಯಿತು, ಏನೇನು ಕಥೆ ಎಲ್ಲ ಅದೇ ಇರುತ್ತೆ. ಸ್ವಲ್ಪ ಪ್ರೆಸೆಂಟೇಷನ್ ಯಾರು ಚೆನ್ನಾಗಿ ಮಾಡಿರ್ತಾರೆ ಅವ್ರಿಗೆ ಮಾತ್ರ ಜಾಸ್ತಿ ಮಾಡ್ತೀವಿ, ಅರ್ಥ ಆಗ್ತದೆ. ಪ್ರೆಸೆಂಟೇಷನ್ ಇಂಪಾರ್ಟೆಂಟ್, ಯಾವುದೇ ಇವನ್ ಮೈನ್ಸ್ ಬಿಡಬೇಕಾದ್ರೂ ಅಷ್ಟೇ ಎಸ್ಸೆಗಳು ಬರಬೇಕಾದ್ರೂ ಅಷ್ಟೇ, ಮೇನ್ ಏನು ಪ್ರೆಸೆಂಟೇಷನ್ ಮಾಡ್ತೀರಾ ಎಕ್ಸಾಮ್ಸಲ್ಲಿ ಅದ್ರ ಮೇಲೆ ಮಾರ್ಕ್ಸ್ ಮಾಡ್ತಾರೆ. ಆಮೇಲೆ ಅವ್ರು ಕಂಟಿನ್ಯೂ ನೋಡ್ತಾರೆ, ಫಸ್ಟ್ ನೋಡ್ತೀನಿ ಈಗ ನಿಮ್ಮ ಈಗ ನಿಮ್ಮ ನೋಡ್ತೀನಿ ಏನಂತ ಸ್ಮಾರ್ಟ್ ಆಗಿದ್ದಾರೆ ಅಂತ. ಆಮೇಲೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಡಿಫೈನ್ ಮಾಡ್ತಾರೆ, ನಿಮ್ಮ ಹತ್ರ ಮಾತಾಡಿ ನಿಮ್ಮ ಒಡನಾಟ ಆಗಬೇಕು ಅಂದಾಗ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಗೊತ್ತಾಗುತ್ತೆ. ಫಸ್ಟ್ ಹಿಂಗೆ ನೋಡ್ತೀನಿ ಸಕಲ ಇದನ್ನಪ್ಪ ನೋಡೋಕ್ಕೆ ಸ್ಮಾರ್ಟ್ ಆಗಿದ್ದಾರೆ ಫಸ್ಟ್ ಇಲ್ಲಿ ಅಲ್ವಾ. ಆ ಥರ ಅದಕ್ಕೆ ಫಸ್ಟ್ ನಾವೇನೇ ಮಾಡಬೇಕಾದ್ರು ಏನು ಮಾಡ್ತೀವಲ್ಲ, ಏನು ರೆಪ್ರೆಸೆಂಟೇಷನ್ ಮಾಡ್ತೀವಿ ಅಥವಾ ಏನಲ್ಲಿ ಪಿಕ್ಚರ್ ಎಲ್ಲ ಆಗಿರ್ಬೋದು ಅದನ್ನ ನೀಟಾಗಿ ಮಾಡಬೇಕು. ಈಗ ನೀವು ಜಾಸ್ತಿ ಪಿಕ್ಚರ್ಸ್ ಆಗಿರ್ಬೋದು ಚಾರ್ಟ್ಗಳಾಗಿರ್ಬೋದು ಹಾಕೋಕ್ಕಾಗಲ್ಲ, ಅದಕ್ಕೆ ಪ್ಯಾಟ್ರನ್ ವೈಸ್ ನಾವೇನು ಬರಿತೀವೋ ಅದನ್ನೇ ನೀಟಾಗಿ ಅವ್ರಿಗೆ ಅಂಡರ್ಸ್ಟುಂಡ್ ಮಾಡಿಸ್ಬೇಕು. ನೀವು ಇವ್ಯಾಲ್ಯುಯೇಟರ್ ಹುಡ್ಕಾಡಂಗೆ ಮಾಡಬಾರ್ದು, ಏನೇನು ಬರ್ದವನು ಏನೇನು ಬರ್ದವನು ಅಂತ ಹುಡ್ಕಾಡಂಗೆ ಮಾಡಬೇಕು. ಅವ್ನಿಗೆ ಪ್ರೆಸೆಂಟೇಷನ್ ಮಾಡಬೇಕು. ಈಗ ಅಡುಗೆ ಮಾಡಿಬಿಟ್ಟೆಲ್ಲ ಡೆಕೋರೇಷನ್ ಮಾಡ್ತಿರ್ಬೋದು ನೋಡ್ತೀನಿ ಒಂಥರ ಫೀಲ್ ಬರ್ತದೆ, ತಿನ್ಬೇಕು ಅನ್ಸುತ್ತೆ, ಟೇಸ್ಟ್ ಹೆಂಗಿರುತ್ತೆ ಗೊತ್ತಿಲ್ಲ ಸೆಕೆಂಡ್ ಇಯರ್, ಬಟ್ ಅದು ನೋಡಿದ್ರೆ ಏನಂತಂದ್ರೆ ಸಕಲ ಇಲ್ಲಪ್ಪ ಅಂತ ಅನ್ಸುತ್ತೆ. ಆ ಥರ ನೀವು ಪ್ರೆಸೆಂಟೇಷನ್ ಮಾಡಬೇಕು, ಅದು ಮೇನ್ ಎಸ್ಸೆನಲ್ಲಿ. ಅದು ನೀವು ಹ್ಯಾಂಡ್ರೈಟಿಂಗ್ ಇರ್ಬೋದು, ನಿಮ್ಮ ಲೆಜಿಬಿಲಿಟಿ ಇರ್ಬೋದು, ಮತ್ತು ನೀವು ಬಾರ್ಡ್ರ್ಗಳು ಬರೆಯೋದಿರ್ಬೋದು, ಮತ್ತು ಕೆಲವರು ತುಂಬ ಇಂಟ್ರೀ ಬರ್ಕೊಂಡು ಬರ್ಕೊಂಡು ಕರೆಕ್ಟಾಗಿ ಪ್ಯಾರಾಗ್ರಾಫ್ ಹೋಗ್ಬಿಡ್ಬೋದು, ಅದೆಲ್ಲ ಇಂಪಾರ್ಟೆಂಟ್. ಅದು ಇನ್ನೊಂದು ಇಂಪ್ರೆಷನ್ ಇದರಲ್ಲಿ ನಿಮಗೆ ಈಗ ಪೇಪರ್ ಟೂನಲ್ಲಿ ಏನಾಗುತ್ತೆ, ಎ ಬಿ ಸಿ ಎ ಬಿ ಸಿ ಡಿ ಅಂತ ಕೊಟ್ಟಿರ್ತಾರೆ, ನೀವು ಸಿ ಹಾಕಿದ್ರೆ ಕರೆಕ್ಟ್ ಆಗುತ್ತೆ. ಓ ಎಮ್ ಆರ್ಸಿದಲ್ಲಿ ನೀವು ನೋಡೋಕೆ ಬರೋಲ್ಲ, ಓ ಎಮ್ ಆರ್ ತಗೊಂತಿದ್ದಂಗೆ ಎ ಸಿದ್ರೆ ಎ ಕರೆಕ್ಟ್ ಆಗುತ್ತೆ, ಬಿ ಬಿ ಕರೆಕ್ಟ್ ಆಗುತ್ತೆ. ಬಟ್ ನೀವಿಲ್ಲಿ ನೀವು ಎಷ್ಟು ವರ್ಕ್ ಮಾಡ್ತೀರಿ, ರೆಪ್ರೆಸೆಂಟೇಷನ್ ಮಾಡ್ತೀರೋ, ಎಷ್ಟು ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡ್ತೀರೋ, ಅದ್ರ ಮೇಲೆ ನಿಮ್ಮ ಮಾರ್ಕ್ಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅದಕ್ಕೆ ಇದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡಬೇಕು. ಹ್ಯಾಂಡ್ ರೈಟಿಂಗ್ ಇರ್ಬೋದು, ನೀವು ಬರೆಯೋ ಸ್ಟೈಲ್ ಇರ್ಬೋದು, ನೀವು ಯೂಸ್ ಮಾಡೋ ಪೆನ್ ಇರ್ಬೋದು, ನೀವು ಹೆಂಗೆ ಪ್ಯಾಟರ್ನ್ ಬರೀತೀರಾ ಅದು ಇರ್ಬೋದು, ಇದೆಲ್ಲದೂ ಮ್ಯಾಟ್ರ್ ಆಗುತ್ತೆ. ಇದನ್ನೆಲ್ಲ ಫಸ್ಟ್ ಯಾರು ಫೋಕಸ್ ಮಾಡಲ್ಲ, ಫಸ್ಟ್ ಕಂಟೆಂಟ್ ಮೇಲೆ ಫೋಕಸ್ ಮಾಡ್ತಾರೆ. ಅದಕ್ಕೆ ನೀವು ಫಸ್ಟು ಕಂಟೆಂಟ್ ಪ್ಲಸ್ ಎರಡು ಜೊತೆಗೆ ಫೋಕಸ್ ಮಾಡಿಕೊಂಡು ಏನು ಮಾಡಬೇಕು, ಒಬ್ಬ ಬರೆಯ ಪ್ರಾಕ್ಟೀಸ್ ಮಾಡಬೇಕು. ಈಗಿನ ಸ್ಟಾರ್ಟಿಂಗಿಂದಲೇ ಮಿಸ್ಟೇಕ್ಸ್ನ ಐಡೆಂಟಿಫೈ ಮಾಡ್ಕೋಬೇಕು, ಯಾಕೆ ಯಾಕೆ ನಿಮಗೆ ಮಿಸ್ಟೇಕ್ ಏನಾದರೂ ತೋರಿಸಲು ಅಂತಂದ್ರೆ ನಿಮಗೆ ಮಿಸ್ಟೇಕ್ಸ್. ಫಸ್ಟಿಗೆ ನಾನು ತುಂಬ ಅಂದರೆ ನಿಮಗೆ ಕಂಟೆಂಟ್ ಚೆನ್ನಾಗಿದೆ, ಯಾಕಂದ್ರೆ ಅಂತ ಚೆನ್ನಾಗಿ ಬರ್ತದೆ ಕಂಟೆಂಟ್ ಚೆನ್ನಾಗಿದೆ, ಬಟ್ ರೆಪ್ರೆಸೆಂಟೇಷನ್ ಇಲ್ಲ, ನೀವು ತುಂಬ ಮಿಸ್ಟೇಕ್ಸ್ ಇದೆ. ಕುಡಿ ಥರ ನಿಮ್ಗೆ ಏನು ಅನಿಸುತ್ತೆ ನೋಡಿ ನೋಡಿದಾಗ ಅಲ್ವಾ, ಒಂಥರ ಸಣ್ಣ ಸಣ್ಣ ಅಕ್ಷರಗಳು, ಅವ್ನು ಓದಕ್ಕೆ ಒಂದು ಫೀಲ್ ಬರಲ್ಲ, ಅವ್ನು ಎಷ್ಟು ಎಷ್ಟು ಓದ್ತಾನೆ ಒಂದು ಎರಡು ಟೂ ಮೂರು ಪೇಜ್ ನೋಡಿ ಇದೆ ಅಂತ ಹೋಗ್ಬಿಡ್ತಾನೆ. ಕಂಟೆಂಟ್ ಚೆನ್ನಾಗಿದೆ ಒಂದು, ಆದರೆ ಕ್ವಾಲಿಟಿ ಇದು ಪ್ರೆಸೆಂಟೇಷನ್ ಇಲ್ಲ. ಈ ಥರ ಮಿಸ್ಟೇಕ್ಸ್ ಮಾಡಿರ್ತಾರೆ, ಸಣ್ಣ ಸಣ್ಣ ಅಕ್ಷರ ಗೊತ್ತಾಗಲ್ಲ, ಅದರಲ್ಲಿ ಬರೀಬೇಕಾದ ಪಾಠಗಳಾಗಿರ್ಬೋದು, ಮತ್ತು ಪ್ಯಾರಾಗ್ರಾಫ್ ವೈಸ್ ಆಗಿರ್ಬೋದು, ನೀಟಾಗೆ ಬರೀಬೇಕು ಗೊತ್ತಾಗಲಿ. ಈಗ ಈ ಥರ ಬರ್ದಾಗ ಏನಾಗುತ್ತೆ, ಮಾರ್ಕ್ಸ್ ಚೆನ್ನಾಗಿ ಬರುತ್ತೆ. ಇದು ಚೆನ್ನಾಗಿಲ್ಲ. ಆಮೇಲೆ ಬಾರ್ಡ್ರ್ ಕೊಟ್ಟಿರ್ತೀನಿ ಅಲ್ಲಿ, ಅದರೊಳಗೆ ಬರ್ಬೋದು, ಬಾರ್ಡನ್ ಹೊರಗಡೆ ಎಲ್ಲ ಬರೀಬಾರ್ದು ಗೊತ್ತಾಗ್ತಿದೆ. ಇದೆಲ್ಲ ಪ್ಯಾರಾಗ್ರಾಫ್ ವೈಸ್ ನೀಟಾಗಿ ಕಾಣಿಸ್ಬೇಕು, ಅದು ಒಂದು. ಮತ್ತೆ ಈ ನೋಡಿ ಚಿತ್ರ ಕಟ್ ಹಾಕೋದು ಮಾಡಬಾರ್ದು, ಟ್ರಾನ್ಸ್ಲೇಷನ್ ಮಾಡ್ತಾರೆ. ಅವಾಗ ಏನನ್ಸುತ್ತೆ ಗೊತ್ತಾ ನಿಮಗೆ, ಅವ್ರಿಗೆ ಅಂತಾನೆ ಇವ್ನು ಕಾನ್ಫಿಡೆಂಟ್ ಇಲ್ಲ, ಆ ಒಂದು ವರ್ಡಲ್ಲಿ ಕಾನ್ಫಿಡೆಂಟ್ ಇಲ್ಲ, ಅಥವಾ ಅವ್ನು ಟ್ರಾನ್ಸ್ಲೇಷನ್ ಮಾಡಬೇಕು ಇವ್ನು ಕಾನ್ಫಿಡೆಂಟ್ ಇಲ್ಲ ಅಂತ ಅಂದ್ರೆ ಫೀಲ್ ಬರುತ್ತೆ. ಆ ಥರ ಮಿಸ್ಟೇಕ್ಸ್ ಮಾಡಬೇಕಾದ್ರೆ ಓವರ್ ರೈಟ್ ಮಾಡಬಾರ್ದು. ಮಿಸ್ಟೇಕ್ ಆಗಿದ್ರೆ ಅಕ್ಕೇದು ಎಷ್ಟಿದ್ರು ಪ್ರಾಕ್ಟೀಸ್ ಮಾಡ್ತಾರೆ. ಎಕ್ಸಾಮ್ ನಿಮ್ಮ ಲೈಫ್ ಡಿಸೈಡ್ ಮಾಡ್ತಾ ಇದೆ, ನಿಮ್ಮ ಕೆರಿಯರ್ 60 ವರ್ಷದ ಕೆರಿಯರ್ ಡಿಸೈಡ್ ಮಾಡ್ತಾ ಇದ್ದೀವಿ, ಅದು ಬರಿತಾ ಇದ್ದೀರಾ. ಸುಮ್ಮನೆ ಹೋಗ್ಬಿಟ್ಟು ಏನೋ ಒಂದು ಟೆಸ್ಟ್ ಬರಿತಾ ಇಲ್ಲ, ಅಥವಾ ಯಾವುದೋ ಒಂದು ಪಿ ಯು ಸಿ ಎಕ್ಸಾಮ್ ಡಿಗ್ರಿ ಎಕ್ಸಾಮ್ ಬರಿತಾ ಇಲ್ಲ, ನೀವು ಡಿಗ್ರಿ ಎಕ್ಸಾಮ್ ಅಂದ್ರೆ ಬಿಡಪ್ಪ ಈ ಅಟೆಂಪ್ಟ್ ಫೇಲ್ ಆಯಿತು ನೆಕ್ಸ್ಟ್ ಅಟೆಂಪ್ ಬರಿಬೋದು, ನಿಮಗೆ ಚಾನ್ಸಸ್ ಇರುತ್ತೆ. ಬಟ್ ಅದು ಲೈಫ್ ಅಟೆಂಪ್ಟ್ ನಿಮಗೆ, ಒಂದು ಸತಿ ನೀವು ಎಕ್ಸಾಮ್ ಬರ್ ಕ್ಲಿಕ್ ಆಯಿತು ಅಂತಂದರೆ ನಿಮ್ಮ 60 ವರ್ಷದ ಕೆಲಸ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ನೀವು ಪ್ರತಿ ಒಂದು ಮೈನ್ಯೂಟ್ ಪಾರ್ಟ್ ಮೇಲೂ ಫೋಕಸ್ ಮಾಡಬೇಕು.
ಗೊತ್ತಾಗ್ತಿದೆ. ಕೆಲವರು ನೆಗ್ಲೆಕ್ಟ್ ಮಾಡ್ತಾರೆ, ಹ್ಯಾಂಡ್ರೈಟಿಂಗ್ ಏನೆಲ್ಲ ಮ್ಯಾಟರ್ ಆಗಲ್ಲ ಅಂತ, ಡೆಫಿನೆಟ್ಲಿ ಮ್ಯಾಟರ್ ಆಗುತ್ತೆ. ಬರೀ ಪ್ಯಾಟ್ರನ್ ಹೇಳ್ತೀನಿ, ಯೂಸ್ ಮಾಡೋ ಪೆನ್ನಿಂದಲೂ ನೀವು ಇಂಪ್ರೆಷನ್ ಚೆನ್ನಾಗಿ ಮಾಡಿಸ್ಬೋದು, ಗೊತ್ತಾಗ್ತಿದೆ. ಅದಕ್ಕೆ ಅದ್ರ ಮೇಲೆಲ್ಲ ಫೋಕಸ್ ಮಾಡಿ. ಈಗಲಿಂದಲ್ಲ ಇನ್ನೂ ಎಕ್ಸಾಮ್ಗೆ ಹೊಸ ಎಕ್ಸಾಮ್ ಹೊಸದಾಗಿ ಓದ್ತಿಲ್ಲ ಕೇಳ್ತಾರೆ, ಇನ್ನೊಂದು ತುಂಬ ಟೈಮ್ ಇದೆ. ಎಕ್ಸಾಮ್ ಇದೆ, ಏನೇನು ಈಗ ಏನು ಏನು ಎಕ್ಸಾಮ್ ಅಂತ ಹೇಳ್ತಾರೆ, ಯಾವ ಬೇಕಾದ್ರೆ ಅನೌನ್ಸ್ ಮಾಡ್ಬೋದು. ನೀವು ಅನ್ಕೊಂಡ್ರೆ ಎಕ್ಸಾಮ್ ಯಾವಾಗ ನಡೀತದೆ, ಅವ್ರು ಬೇರೆ ಡಿಸಿಷನ್ ತೊಗೊಂಡು ಐದು ದಿನ ಇಪ್ಪತ್ತಿದ್ದಲ್ಲಿ ಎಕ್ಸಾಮ್ ಮಾಡ್ಬೋದು. ನೀವು ಬಿ ರೆಡಿ ಅಷ್ಟೇ, ರೆಡಿ ಇರ್ಬೋದು. ಎಕ್ಸಾಮ್ ನಾನು ಬರೀತೀನಿ, ಎಕ್ಸಾಮ್ ಮಾಡ್ಕೊಂಡ್ರೆ ಬರೀತೀನಿ. ಆ ಲೆವೆಲ್ ರೆಡಿ ಇರ್ಬೋದು. ಸುಮ್ಮನೆ ಎಕ್ಸಾಮ್ ಯಾವಾಗ ಎಕ್ಸಾಮ್ ಅಂತ ತೊಗೊಂಡ್ರೆ ಏನೋ ಪ್ರಯೋಜನ ಇಲ್ಲ. ರೆಡಿ ಎಷ್ಟು ಬೇಗ ಎಕ್ಸಾಮ್ ಆಗುತ್ತೆ ಗೊತ್ತಿಲ್ಲ. ಅದು ಒಂದು ಇಂಪಾರ್ಟೆಂಟು. ಮತ್ತು ಇನ್ನು ಇದು ಕನ್ನಡನೂ ಅಷ್ಟೇ, ಇಂಗ್ಲೀಷ್ ಅಷ್ಟೇ, ಎರಡು ಒಂದು ಎರಡು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರೋದು. ಯಾಕೆಂದರೆ 10 marks ಇದೆ ನಿಮಗೆ, 10 marksಲ್ಲಿ 9 marks ತೊಗೋಬೋದು. ತುಂಬ ಈಸಿ ಟ್ರಾನ್ಸ್ಲೇಷನ್ ಚೆನ್ನಾಗಿ ಈಸಿ ಮಾಡಿ ಕೊಟ್ಟಾಗ ಸ್ವಲ್ಪ ಟೈಮ್ ಆಗುತ್ತೆ. ಬಟ್ ನೀವು ಹ್ಯಾಂಡ್ ರೈಟಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ, ಬೇಗ ಬೇಗ ಪ್ರಾಕ್ಟೀಸ್ ಅಷ್ಟೇ. ನಾನು ಇಲ್ಲಿ ಎಷ್ಟು ನೀವು ಪ್ರಾಕ್ಟೀಸ್ ಮಾಡ್ತೀರಾ, ನೀವು ಎಷ್ಟು ಇಲ್ಲಿ ಬಿಲ್ಡ್ ಆಗ್ತೀರಾ, ಎಷ್ಟು ಶ್ರಮ ಪಡ್ತೀರಾ ಸರ್, ಇಲ್ಲಿ ಎಷ್ಟು ನೀವು ಫಿಟ್ ಆಗಿಸ್ತೀರಾ, ಅಲ್ಲಿ ನಿಮ್ಗೆ ಈಸಿ ಆಗೋಗ್ಬೋದು ಸರ್, ಗೊತ್ತ ಆಯ್ತಾ. ಸೊ ಶ್ರಮ ಪಡಿ. ಅಕ್ಕಿ ಡೈಲಿ 2 hours ನಾನು ಯಾಕೆ ಕೇಳ್ತೀನಿ ಅಂತ ಇದೇ ಕಾರಣಕ್ಕೋಸ್ಕರ ನೀವು ಈಸಿಯಾಗಿ ಮಾರ್ಕ್ಸ್ ಇಂಪ್ರೂವ್ ಮಾಡ್ಬೋದು. 35 45 ತಲುಪಿದ್ರೆ 10 marks ಡಿಫ್ರೆನ್ಸು, 10 marks ಒಬ್ಬ ಸ್ಟೂಡೆಂಟ್ ಒಬ್ಬ ಡಿಫ್ರೆನ್ಸ್ ಮಾಡಿದ್ರೆ ರ್ಯಾಂಕ್ ಇಲ್ಲೆಲ್ಲ ಗೊತ್ತಾಯ್ತಾ. ಆ ಪೇಪರ್ 2 ಡಿಫ್ರೆನ್ಸ್ ಮಾಡೋಕ್ಕಾಗಲ್ಲ. ನಿಮ್ಗೆ ಒಂದು ಮ್ಯಾಕ್ಸಿಮಮ್ 2 marks ಡಿಫ್ರೆನ್ಸ್ ಇರುತ್ತೆ, 1 mark ಡಿಫ್ರೆನ್ಸ್ ಇರುತ್ತೆ, 5 marks ಡಿಫ್ರೆನ್ಸ್ ಇರುತ್ತೆ. ಇಲ್ಲಿ ತುಂಬ ಡಿಫ್ರೆನ್ಸ್ ಮಾಡ್ಬೋದು, ಗೊತ್ತಾಗ್ತಿದೆ. ಆಮೇಲೆ ಇವನ್ ಬರೀ ಪ್ರಿಸೈಸ್ ರೀಡಿಂಗ್ ಬರೀತಾರೆ ಅಷ್ಟೇ, ನೋಡಿ ಈ ಥರ ಮಧ್ಯೆ ಕರೆಕ್ಟಾಗಿ ಬರೀಬೇಕು. ಆ ಬಾಕ್ಸ್ ಮಧ್ಯೆ ಕರೆಕ್ಟಾಗಿ ಬರೋದು, ಯೋಚನೆ ಮಾಡ್ಬೇಕು ಯಾವ ವರ್ಡ್ ಹಾಕ್ಬೇಕು ಏನಾಗ್ಬೇಕು ಅಂತಂದ್ಬಿಟ್ಟು. 2 words ಇದ್ರೆ ಸ್ಕಿಪ್ ಮಾಡಿ ಬರೀಬೇಕು, ಗೊತ್ತಾಗ್ತದೆ. ಒಂದೇ ವರ್ಡಿಗೆ ಸೇರ್ಸಕ್ಕೆ ಹೋಗ್ಬೇಡಿ, ಬರೆಯೋಕೆ ಹೋಗ್ಬೇಡಿ, ಏನಿಲ್ಲ ಎಕ್ಸ್ಟ್ರಾ ಒಂದೆರಡು ಪದ ಎಕ್ಸ್ಟ್ರಾ ಅಂದ್ರೆ ತಲೆ ಕೆಡ್ಸ್ಕೊಂಡು ಹೋಗ್ಬೇಡಿ. ನನ್ಬಿಟ್ಟು ಫುಲ್ ಮಾಡೋಕೆ ಹೋಗ್ಬೇಡಿ, ಗೊತ್ತಾಗ್ತದೆ. ಎಷ್ಟು ವರ್ಡ್ಸ್ ಇರ್ತವೆ ಡಿವೈಡ್ ಮಾಡಿ 1/3 ಮಾಡಿ ಅದನ್ನು ಯಾವುದು ಯೂಸ್ ಬೇಸ್ ವರ್ಡ್ಸ್ಗಳಿದೆ ಅವನ್ನ ತೆಗೆಯೋಕ್ಕೆ ಪ್ರಯತ್ನ ಪಡಿ. ಇದು ಈಗ ಚೆನ್ನಾಗಿ ಬರೆದಿಲ್ಲ, ನಾನು ಹೇಳ್ತಾರೆ ಈ ಥರ ಬರೀಬಾರ್ದು ಅಂತ ಹೇಳ್ತಾ ಇದ್ದೀನಿ. ಇದು ನೋಡಿ, ಇವನು ಜಯಂತ್ ಅಂತ ಚೆನ್ನಾಗಿ ಬರ್ತೀವಿ, ಹ್ಯಾಂಡ್ರೈಟಿಂಗ್ ಚೆನ್ನಾಗಿದೆ, ಎಲಿಜಿಬಿಲಿಟಿ ಇದೆ, ಮತ್ತು ನೀಟಾಗಿ ಅರ್ಥ ಆಗುತ್ತೆ ಅವ್ನು ಏನು ಬರ್ತಿದೆ ಅನ್ನೋದು, ನೀಟಾಗಿ ಅರ್ಥ ಆಗುತ್ತೆ, ಗೊತ್ತಾಗ್ತದೆ. ಹ್ಯಾಂಡ್ರೈಟಿಂಗ್ ಚೆನ್ನಾಗಿದೆ ಒಂದು. ಮತ್ತೆ ಪ್ಯಾಟರ್ನ್ ಅಷ್ಟು ನೋಡ್ತಾ, ಈಗ ಇದು ಪೀಟಿಕೆ ಆಗ್ತಾ, ಪೀಟಿಕೆ ಆಗ್ತಲ್ವಾ, ಒಂದು ಲೈನ್ ಬಿಟ್ಟ ಇಲ್ಲಿಂದ ಸ್ಟಾರ್ಟ್ ಮಾಡೋಣ, ಗುಡ್ ಲೈನ್ ಅನ್ನೋದು ಅಂಡರ್ಲೈನ್ ಮಾಡಿದ್ರೆ, ಏನೋ ಒಂದು ಕೋಟ್ ಇದೆ ಅಂಡರ್ಲೈನ್ ಮಾಡಿ, ಗೊತ್ತಾಯ್ತಾ. ಇದು ಅವನಿಗೆ ಅನಿಸುತ್ತೆ ಇದೇನೋ ಇಂಪಾರ್ಟೆಂಟ್ ಇದೆ, ಓದಬೇಕು ಅಂತ ಅನಿಸುತ್ತೆ. ಅವಾಗ ಓದಿದಾಗ ಅವನಿಗೆ ಫೀಲ್ ಅನಿಸುತ್ತೆ ಏನೋ ಚೆನ್ನಾಗಿ ಬರ್ತದೆ ಅಂತ ಅನಿಸುತ್ತೆ, ಆಯಿತಾ. ಹೌದು. ಆಮೇಲೆ ಕರೆಂಟ್ ಅಫೇರ್ಸ್ ಇಂಪ್ರೂವ್ ಮಾಡೋದು ಅದೆಲ್ಲ ಮಾಡಬೇಕು. ನೋಡಿ ಬಾಕ್ಸ್ ಹಾಕೋದು, ಇದನ್ನ ಸಬ್ಬೆಟ್ಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಬರೆಯೋದು, ಅದೆಲ್ಲ ಚೆನ್ನಾಗಿ ಬರ್ತದೆ. ನೀವು ಪ್ಯಾರಾಗ್ರಾಫ್ ನೋಡಿ, ಈ ಥರ ಪ್ಯಾರಾಗ್ರಾಫ್ ವೈಸ್ ಇರಬೇಕು, ಗೊತ್ತಾಯ್ತಾ. ಈಗ ಒಂದು ಥರ ಇನ್ನೊಂದು ಥರ ಡಿಫ್ರೆನ್ಸ್ ಗೊತ್ತಾಗುತ್ತೆ ಅದು ಏನೇನು ಬರ್ತದೆ ಅಂತ. ನೋಡಿ, ಪ್ರಿವೆನ್ಷನ್ ಇಸ್ ಬೆಟರ್ ದ್ಯಾನ್ ಕ್ಯೂರ್, ಕನ್ಕ್ಲೂಷನ್ ಇರುತ್ತೆ. ಕನ್ಕ್ಲೂಷನ್ ಏನು ಸ್ವಲ್ಪ ಬರಬೇಕಿತ್ತು ಇದೆ ಅಂತದ್ದು, ಗೊತ್ತಾಗ್ತಿದೆಯಾ, ಅದು ಮೈನು. ಆಮೇಲೆ ಹಾಂ, ಇದು ಹ್ಯಾಂಡ್ ರೈಟಿಂಗ್ ಇಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಮಿಸ್ಟೇಕ್ಸ್ ಆಗಿದೆ, ಅದು ಬಿಟ್ಟರೆ ಬೇರೆ ನೋಡಿ. ಈಗ ನೋಡ್ತಿದ್ದಂಗೆ ಏನು ಅನ್ಸುತ್ತೆ ನೋಡಿ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ, ನೀಟಾಗಿ ಬರ್ದಿದ್ದಾನೆ, ಅವ್ರು ಗೊತ್ತಾಗ್ಬೋದು ಚೆನ್ನಾಗಿ ಬರ್ದಿದ್ದಾನೆ. ಆಮೇಲೆ ಓದ್ತಾರೆ ಏನು ಬರ್ದಿದ್ದಾನೆ, ಆಮೇಲೆ ಮ್ಯಾಥ್ಸ್ನ ಡಿಸೈಡ್ ಮಾಡ್ತಾರೆ ಅಂತ ಅಂತಿದೆ. ಆಮೇಲೆ ಕನ್ನಡನೂ ಚೆನ್ನಾಗಿ ಬರ್ತೀನಿ, ಒಂದು ಎರಡು ಕಡೆ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಬಿಟ್ಟರೆ ಇನ್ನು ಮತ್ತೊಂದು ಮಿಸ್ಟೇಕ್ಸ್ ಇಲ್ಲ ನೋಡಿ, ನಿಮ್ಗೆ ಅನ್ಸುತ್ತೆ. ಅವ್ರಿಗೆ ನೋಡಿ ಫಸ್ಟ್ ಫೀಲೇ ಇದಂತದ್ದು. ಇಲ್ಲಿ ಇವನು ತುಂಬ ಮಿಸ್ಟೇಕ್ಸ್ ಮಾಡಿದ್ದಾನೆ ಅಂದರೆ ದಪ್ಪ ಬಾಕ್ಸ್ ಕಡಿಮೆ ಇರೋದ್ರಿಂದ ಹಂಗೆ ಆಗಿರ್ಬೋದು ನಿಮಗೆ. ಬಟ್ ಕಂಪೇರಿಟಿವ್ಲಿ ಲಾಸ್ಟ್ ಟೈಮ್ ಅದಾಗ ಬರ್ದಿದೆಯಲ್ವಾ, ಅದಕ್ಕೆ ಗೊತ್ತಾಗ್ಬಿಡುತ್ತೆ ಹ್ಯಾಂಡ್ ರೈಟಿಂಗ್ ಇಲ್ಲಿ ಹ್ಯಾಂಡ್ ರೈಟಿಂಗ್ ಇಲ್ಲಿ ಹ್ಯಾಂಡ್ ರೈಟಿಂಗ್ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಟೈಮ್ ಅದಕ್ಕೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್. ಟೈಮ್ ಎಷ್ಟರೊಳಗೆ ಎಷ್ಟು ಮ್ಯಾನೇಜ್ ಟೈಮ್ ತುಂಬ ಅವೆಲ್ಲ ಮಿಸ್ಟೇಕ್ಸ್ನ ಕಮ್ಮಿ ಮಾಡ್ಕೊಬೇಕು. ನಾವು ಪ್ರಾಕ್ಟೀಸ್ ಮಾಡಬೇಕಿರೋದು ತುಂಬ, ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮ್ಮ ಎಫೆಕ್ಟಿವ್ನೆಸ್ಸು ಆಗಿರೋದು ಇರುತ್ತೆ, ಒಳ್ಳೆ ಮಾರ್ಕ್ಸ್ ಬರ್ತದೆ. ನಿಮ್ಮ ಟಾರ್ಗೆಟ್ ಎಷ್ಟು ಅಂತ 45, ಗೊತ್ತಾಯ್ತಾ. ನಿಮ್ಮದು ಟಾರ್ಗೆಟ್ ಎಷ್ಟು 45 ಮೇಲೆ ಬರಲೇಬೇಕು ನನಗೆ ಫಸ್ಟ್ ಫಸ್ಟ್. ಅದು ಹೆಂಗೆ ಪ್ರಿಪ್ರೇಷನ್ ಮಾಡ್ತೀರೋ ಮಾಡಿ, ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಮಾಡಿ. 45 ನಿಮ್ಗೆ ಅಲ್ಲಿ ಬಂತದ್ರಲ್ಲಿ 100 ಬಂದ್ರೆ ಸಾಕು, 120 ಬಂದರೆ ಸಾಕು, ಗೊತ್ತಾಯ್ತು. ಇಲ್ಲಿ ನಿಮ್ಗೆ ಅಬಿಲಿಟಿ ಚೆನ್ನಾಗಿರುತ್ತೆ ಆಟ ಆಡೋಕ್ಕೆ, ಒಂದು 45 ಮೇಲೆ ಬಂತು ಅಂತ ನೀವು ಡಿಸೈಡ್ ಆಗಿಬಿಟ್ರೆ ಬರುತ್ತೆ ನಾವು ಕಾನ್ಫಿಡೆನ್ಸ್ ಬಂದ್ಬಿಟ್ರೆ ಇಲ್ಲಿ ನೀವು ಇನ್ನೂ ಸ್ಕೋರ್ ಮಾಡೋಕ್ಕೆ ಜಾಸ್ತಿ ಮಾಡಿ. ಕಾಂಪಿಟೇಷನ್ ಇನ್ನೂ ಕಾಂಪಿಟೇಷನ್ ಇದೆ, ಗೊತ್ತಾಗ್ತಿದೆ. ನೀವು ನಿಮಗೆ ಕೇಳಿದ್ದು ರೇಂಜ್ ಬೇಕು ಅಂದರೆ ಕೇಳಿದ್ದು ರ್ಯಾಂಕಿಂಗ್ ಒಳಗೆ ಚೆನ್ನಾಗಿ ಬರುತ್ತೆ. ಇನ್ನೂ ನೀವು ರ್ಯಾಂಕಿಂಗ್ ಬರೀ ನೀವು ಎಕ್ಸಾಮ್ ಪಾಸ್ ಆಗಿದ್ದೀನಿ ಹೇಳ್ಬಿಡ್ರಿ, ನಾಳೆ ಪ್ರಮೋಷನ್ಸ್ಗೆ ಟ್ರಾನ್ಸ್ಫರ್ಸ್ಗೆ ಅದೆಲ್ಲ ಮ್ಯಾಟರ್ ಆಗುತ್ತೆ. ಗೊತ್ತಾಗ್ತದೆ, ಯಾರು ರ್ಯಾಂಕಿಂಗ್ ಫಸ್ಟ್ ಇರುತ್ತೆ ಅವ್ರಿಗೆ ಫಸ್ಟ್ ಟ್ರಾನ್ಸ್ಫರ್ ಆಗೋದು, ಯಾರು ಫಸ್ಟ್ ರ್ಯಾಂಕಿಂಗ್ ಇರುತ್ತೆ ಅವರಿಗೆ ಫಸ್ಟ್ ಪ್ರಮೋಷನ್ ಸಿಗೋದು, ಇದೆಲ್ಲ ಮ್ಯಾಟರ್ ಆಗುತ್ತೆ. ನೀವು ಈಗ ನಿಮ್ಗೆ 5:35 ಇದೆಯಲ್ವಾ, 5:45 ಪಾಸ್ಟಲ್ಲಿ ನೀವು 5:45 ಏನಾಗಿದ್ರೆ 500 ಆಗೋದಕ್ಕೆ ನಿಮ್ಮ ಪ್ರಮೋಷನ್ಗೆ ಕಾಯ್ಬೇಕು.
500 ಜನ ಆಗಬೇಕು ಅಂದ್ರೆ 4 ವರ್ಷ ಬೇಕು ನಿಮಗೆ ಗೊತ್ತಾಗ್ತಿದೆ. ಅಂದ್ರೆ ನಿಮ್ ಫಸ್ಟ್ ರ್ಯಾಂಕ್ ಅನ್ಗೂ ಲಾಸ್ಟ್ ರ್ಯಾಂಕ್ ಅನ್ಗೂ 4 ವರ್ಷ ಡಿಫ್ರೆನ್ಸ್ ಇರುತ್ತೆ. ಅವನು ಇನ್ಸ್ಪೆಕ್ಟರ್ ಆಗಿರ್ತಾನೆ, ನಿಮ್ಮ ಸಬ್ ಇನ್ಸ್ಪೆಕ್ಟರ್ ಆಗಿರ್ತದೆ 4 ವರ್ಷ. ಹಂಗಾಗಿ ವಿತಿನ್ 10 ಟಾರ್ಗೆಟ್, ವಿತಿನ್ 10 ಒಳಗೆ ಇರಬೇಕು ನಿಮ್ದು. ಇದು ಅದಕ್ಕಿಂತ ಜಾಸ್ತಿ ಪೋಸ್ಟ್ ಇರೋದಿಲ್ಲ. 500 ಪೋಸ್ಟ್ ಇದ್ದಾಗ ಮ್ಯಾಟ್ರ್ ಆಗಲ್ಲ. 500 ಪೋಸ್ಟ್ ಇದ್ದಾಗ ನೀವು ಲಾಸ್ಟ್ ರ್ಯಾಂಕ್ ಅಲ್ಲಿ ಯೂಸ್ಫುಲ್ ಆಗಲ್ಲ ಅಂತ ಆಮೇಲೆ ಅದು ನೀವು ಮುಂದೆ ಸಫರ್ ಆಗುತ್ತೆ. ಸೊ ಸ್ವಲ್ಪ ರೆಸ್ಪಾನ್ ಮಾಡ್ಕೊಂಡ್ರೆ ನಾನು ಬೇಗ ಪ್ರೊಫೆಷನ್ ಆಗಿರೋದಿಲ್ಲಪ್ಪ ಅಂತ ಫೀಲ್ ಅನ್ಸುತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ಟಾಪ್ ರ್ಯಾಂಕಿಗೆ ಟ್ರೈ ಮಾಡಿ. 10 ಟಾಪ್ 10 ಒಳಗೆ ನನ್ನ ಹೆಸರು ಇರ್ಬೋದು, ಅದೇನಾರ ಆಗಿಲ್ಲ. ಆ ಥರ ನಿಮ್ಮದು ಮೈಂಡ್ ಸೆಟ್ ಇರಬೇಕು. ಆ ಮೈಂಡ್ ಸೆಟ್ ಇಟ್ಕೊಂಡು ಓದಬೇಕು. ನೀವು ಆ ಥರ ಟಾಪ್ ರ್ಯಾಂಕಿಂಗ್ ಬರಬೇಕು ಅಂತ ಏನು ಮಾಡಬೇಕು, ಏನೇನು ಪ್ರಿಪರೇಷನ್ ಇರ್ಬೋದು, ಯಾವ್ದು ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಎಲ್ಲದೂ ಮ್ಯಾಟ್ರ್ ಆಗುತ್ತೆ. ಅರ್ಥ ಆಗ್ತಿದೆಯಾ? ನೀವು ಎಜುಕೇಷನ್ ಅಲ್ಲಿ ಮಾಡಿ, ಮತ್ತೆ ನಾವು ಬರ್ತಿದ್ರೆ ಕೇಳಿ. ಕರೆಂಟ್ ಅಫೇರ್ಸ್ ನಾವು ಇನ್ಕ್ಲೂಡ್ ಮಾಡ್ತೀವಿ ಅದಕ್ಕೆ. ಸೊ ಈ ಕರೆಂಟ್ ಅಫೇರ್ ಈಗ ಎಕ್ಸಾಂಪಲ್ ವುಮೆನ್ ಎಂಪವರ್ಮೆಂಟ್ ಇದೆ. ಸೊ ಗುಜರಾತಲ್ಲಿ ಬಾಲಿಕಾ ಪಂಚಾಯತ್ ಅಂತ ತೊಗೊಂಬಂದ್ರು. ಈಗ ಬಾಲಿಕಾ ಪಂಚಾಯತ್ ಅದನ್ನು ಒಂದು ಪಾಯಿಂಟ್ ಅಂತ ಹಾಕಿ ಬರೀಬೇಕಾ? ಬಾಲಿಕಾ ಪಾಯಿಂಟ್ ಅಂತ ಬರೀಬೇಡ, ಅದನ್ನು ಪಾಯಿಂಟ್ ಅಲ್ಲಿ ಇನ್ಕ್ಲೂಡ್ ಮಾಡಿ. ಏನಂದ್ರೆ ಕರೆಂಟ್ ಅಫೇರ್ ಒಂದು ಲೈನ್ ಸೆಂಟೆನ್ಸ್ ಬರ್ತಾವೆ, ಈ ಥರ ಬಾಲಿಕಾ ಆಯಿತು ಅಂತ ಅದನ್ನು ಸಪ್ರೇಟ್ ಪಾಯಿಂಟ್ ಮಾಡಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಅದು ಅದ್ರ ಬಗ್ಗೆನೇ ಕೇಳಿದ್ರೆ ಮಾತಾಡ್ತೀವಿ, ಆ ಥರ ಪರ್ಟಿಕ್ಯುಲರ್ ಕೇಳಲ್ಲ. ವುಮೆನ್ ಎಂಪವರ್ಮೆಂಟ್ ಕೇಳಿದಾಗ ಅದನ್ನು ಒಂದು ಎಕ್ಸಾಂಪಲ್ ಯೂಸ್ ಮಾಡ್ಬೋದು ಅಷ್ಟೇ. ಅದನ್ನೇ ಮೇನ್ ಪಡೆಯೋದು ಅವಶ್ಯಕತೆ. 2-3 ಲೈನ್ಸ್ ಅಲ್ಲಿ ಕವರ್ ಮಾಡಬೇಕು ನೀವು. ಕೇಸ್ ಮೈನ್ಸ್ ಒಂದು ಟಾಪಿಕ್ ಕೊಟ್ಟಿರ್ತೀರ, 15 ಮಾರ್ಕ್ಸ್ ಇರುತ್ತೆ. ನೀವು ಏನು ಮಾಡ್ತಾರೆ ಅದ್ರ ಮೇಲೆ ಫೋಕಸ್ ಮಾಡಿರ್ತೀರ. ಬಟ್ ಇಲ್ಲಿ ಹೋಲಿಸ್ಟಿಕ್ ಬಿಡುತ್ತೆ. ವುಮೆನ್ ಎಂಪವರ್ಮೆಂಟ್ ಅಂದ್ರೆ ತುಂಬ ಇದೆ, ಬ್ರಾಡ್ ವ್ಯೂ ಅದು. ವುಮೆನ್ ಎಂಪವರ್ಮೆಂಟ್ ಅನ್ನೋದು ಬರೀ ನಾವು ಇದೆಂಥದ್ದು ರಾಜಕೀಯವಾಗಿ ಎಲ್ಲ ಥರ ಸೆಕ್ಟರ್, ರಾಜಕೀಯವಾಗಿ, ಆರ್ಥಿಕವಾಗಿ, ಸೋಷಿಯಲಿ, ಎಲ್ಲ ಸೆಕ್ಟರಲ್ಲಿ ಆಗಿರ್ಬೋದು, ಅವ್ರಿಗೆ ಪ್ರೊಟೆಕ್ಷನ್ ಆಗಿರ್ಬೋದು, ಅದೆಲ್ಲ ಕವರ್ ಮಾಡಬೇಕು. ಕವರ್ ಮಾಡಿದ್ರೆ ವಿಷಯ ಜಾಸ್ತಿ ಆಗಿರುತ್ತೆ. ಆ ವಿಷಯ ಜಾಸ್ತಿ ಆದರೆ 600 ವರ್ಡ್ಸ್ ಒಳಗೆ ಬರೀಬೇಕು ನೀವು. ಆ ವರ್ಡ್ ಲಿಮಿಟ್ ಇರೋದ್ರಿಂದ ನೀವು ಅದನ್ನು ಫೋಕಸ್ ಮಾಡಬೇಕು. ವರ್ಡ್ ಲಿಮಿಟ್ ಬೇರೆ ಹೋಗಿಲ್ಲ. ಆಮೇಲೆ ಮತ್ತೆ ಇನ್ನೊಂದು ತಪ್ಪು ಮಾಡ್ತಿದ್ರೆ, ನಾವು ಯೂಶ್ವಲ್ ಎಲ್ಲರೂ ಮೆಸೇಜ್ ರೀಡಿಂಗಲ್ಲಿ ವರ್ಡ್ಸ್ ಲಿಮಿಟ್ ಜಾಸ್ತಿ ಮಾಡ್ತಾ ಇದ್ದೀರ. ನಾನು ಅದನ್ನು ಅಬ್ಸರ್ವ್ ಮಾಡ್ತಾ ಇಲ್ಲ, ಯಾಕೆಂದ್ರೆ ಆಮೇಲೆ ಈ ಕಟ್ ಆಫ್ ಮಾಡ್ತಾ ಹೋಗ್ತೀವಿ. ಈ ಪ್ರತಿಯೊಂದು ಮೈನ್ಯೂಟ್ಟು ಇದನ್ನ ಇದು ಮಾಡ್ತೀವಿ, ತಪ್ಪು ಅಂತ ಇದು ಮಾಡ್ತೀವಿ. ಸ್ಟಾರ್ಟಿಂಗ್ ಡೇಸಲ್ಲಿ ಏನಾಯಿತು, ಬರಲಿ ಜನರಲ್ಲ ಬರಲಿ ನೋಡೋ ಏನೇನು ಮಿಸ್ಟೇಕ್ಸ್ ಮಾಡಿದ್ರೆ ಅದನ್ನು ರೆಕ್ಟಿಫೈ ಮಾಡಿ ಹೇಳ್ತಾ ಹೋಗ್ತೀನಿ. ಈಗ ನಾವು ಹೇಳಿದ ಮಿಸ್ಟೇಕ್ಸ್ ನೀವು ನೆಕ್ಸ್ಟ್ ಎಕ್ಸಾಮ್ನಲ್ಲಿ ಕರೆಕ್ಷನ್ ಮಾಡ್ಕೊಂಡು ಮಾಡ್ಕೊಂಡ್ಬಿಡ್ಬೇಕು ನೀವು. ಗೊತ್ತಾಗ್ತಿದ್ಯಾ? ಟೈಮ್ ತೊಗೊಂಡು ಕರೆಕ್ಷನ್ ಮಾಡ್ಕೊಂಡು ಹೋಗ್ಬೋದು. ವರ್ಡ್ಸ್ ಇನ್ನು ಎಷ್ಟು ಅಂತ ಅಷ್ಟೇ, ಪಕ್ಕ ಪರ್ಫೆಕ್ಟ್ನೆಸ್ ಬರಬೇಕಿದ್ರಲ್ಲಿ, ಪರ್ಫೆಕ್ಷನ್ ಪ್ರೊಫೆಕ್ಟ್ ಆಗ್ಬೋದು. ಪೇಪರ್ ಒಂದು ಅಂತಂದ್ರೆ ಈಗ ನೀವು ನೆಕ್ಸ್ಟ್ ಏನಾದ್ರೆ ಕೆ ಎಸ್ ಎಕ್ಸಾಮ್ ಬರೀಬೋದು, ನೀವು ತಲೆ ಕೆಲಸ ಬರೋದು. ಯಾವ್ದು ಎಸ್ಸೆ ಕೊಡಲಿ, ಬರಿತೀನಿ ಅನ್ನೋ ಒಂದು ಇಂಟ್ರೆಸ್ಟ್ ಇರ್ಬೋದು. ಯು ಪಿ ಎಸ್ ಸಿ ಬರ್ತಾರೆ ಹೋಗ್ತದೆ, ಯಾವ್ದು ಎಸ್ಸೆ ಬರಿತೀನಿ ಅನ್ನೋದು. 600 ವರ್ಷಕ್ಕೆ ಕೂಡ ಬರ್ತೀನಿ, 1200 ವರ್ಷಕ್ಕೆ ಕೂಡ ಬರ್ತೀನಿ ಅನ್ನ ನಿಮ್ಮ ಹೊರಡೋದು. ಆಮೇಲೆ ನೀವು ರೆಡಿ ಆಗೋದು ಬರೀ 600 ವರ್ಷದಲ್ಲ, 1200 ವರ್ಷ ರೆಡಿ ಆಗಬೇಕು. ಅದನ್ನ ಕನ್ಸೈಸ್ ಮಾಡಿ 600 ಹೋಗ್ಬೇಕು. ಅವಾಗ ಕ್ವಾಲಿಟಿ ಆನ್ಸರ್ ಬರುತ್ತೆ ಅಂತ ಆಗ್ತಿದೆ. ಆ ಕ್ವಾಲಿಟಿ ಆನ್ಸರ್ನ ಬರೋಕ್ಕೆ ನೀವು ಪ್ರಯತ್ನ ಪಡ್ಬೋದು. ಅದಕ್ಕೆ ವಿಷಯ ಓದ್ಬೇಕು, ಸಂಗ್ರಹ ಮಾಡಬೇಕು. ಬರೀ ಬುಕ್ಕಲ್ಲಿ ಇರೋಲ್ಲ, ನೀವು ಹೊರಗಡೆ ನೋಡಿದ್ದು. ಈಗ ನಮ್ಮಪ್ಪ ಮಹಿಳಾ ಸಬಲೀಕರಣ ನೀವು ಬರೋದಿಲ್ಲ, ಶಕ್ತಿ ಯೋಜನೆ ಬರಿಬೋದಿತ್ತು. ನನ್ನ ರೀಸೆಂಟಾಗಿ ಜಾರಿ ತಂದ್ರೆ ಶಕ್ತಿ ಅವೆಲ್ಲ ವುಮೆನ್ ಎಂಪವರ್ಮೆಂಟು ಅಥವಾ ಸೋಷಿಯಲ್ ಎಂಪವರ್ಮೆಂಟ್ಗೆ ಹೆಲ್ಪ್ಫುಲ್ ಆಗ್ತದೆ. ಅವಾಗ ಅವೆಲ್ಲ ಇಬ್ಬರು ಇರೋದ್ರಿಂದ ಅದನ್ನು ನಿಮ್ಗೆ ಡಿಫೈನ್ ಮಾಡಬೇಕು. ಗೊತ್ತಾಯ್ತಾ? ನಾವು ಯಾವುದೇ ರಾಜಕೀಯ ಪಕ್ಷ ಪರವಲ್ಲ, ಯಾವುದೇ ಇದು ಅಲ್ಲ. ನಮ್ಮದು ಒಂದು ಸೊಸೈಟಿನ ನಾವು ಅದಕ್ಕೆ ಸೊಸೈಟಿ ಹೆಂಗೆ ಇಂಪ್ರೂವ್ ಆಗ್ತದೆ ಅಷ್ಟೇ ಬೇಕಾಗಿರೋದು. ಅದಕ್ಕೆ ಕಮೆಂಟ್ಸ್, ಪಾಸಿಟಿವ್ನೆಸ್, ನೆಗೆಟಿವ್ಸ್ ಎಲ್ಲ ಇರುತ್ತೆ. ಯಾವ್ದಾರ ಒಂದು ಯೋಜನೆ ತಂದಾಗ ಅದು ಮಿಸ್ಟೇಕ್ಸ್ಗಳು ಇರ್ತವೆ, ಅದು ಅಡ್ವಾಂಟೇಜ್ ಎರಡೂ ಇರುತ್ತೆ. ಬಟ್ ನಾವು ಮೆಜಾರಿಟಿ ಏನು ಮಾಡಿದಾಗ ಪ್ರಜಾಪ್ರಭುತ್ವದಲ್ಲಿ ಮೆಜಾರಿಟಿ ಏನು ಯಾರು ಬೆನಿಫಿಟ್ಸ್ ಆಗ್ತಾ ಇದೆ ಅದನ್ನು ಮಾತ್ರ ಕನ್ಸಿಡರೇಷನ್ ಮಾಡಬೇಕು. ಮತ್ತು ಲೂಪೋಲ್ಸ್ ಇದ್ದೇ ಇರುತ್ತೆ, ಅದು ಲೂಪೋಲ್ಸ್ನ ಪ್ರಿವೆನ್ಷನ್ ಮಾಡೋಕ್ಕೆ ಏನು ಮಾಡ್ಬೋದು ಅನ್ನೋದು ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ಆ ಕರೆಂಟ್ ಆಫರ್ನ ಯು ಸಿ ಸಿ ಬಂದಾಗ ಯು ಸಿ ಸಿ ಯಾಕೀಗ ಪ್ರೆಸೆಂಟ್ ಕರೆಂಟ್ ಆಫರ್ಸ್ ಅಲ್ಲಿ ಇದೆ, ಅದೇನು ಅದರ ಅವಶ್ಯಕತೆ ಏನಿದೆ? ಗೊತ್ತಾಯ್ತು? ಪಾಸಿಟಿವ್ ನ್ಯೂಸ್ ಇದೆ, ನೆಗೆಟಿವ್ ನ್ಯೂಸ್ ಇದೆ, ಎರಡನ್ನೂ ಬರಬಹುದು. ಕನ್ಕ್ಲೂಷನ್ ಮಾಡ್ಬೇಕಾದ್ರೆ ಯಾವುದು ಜಾಸ್ತಿ ಆಗ್ತಾಯಿದೆ, ಅದನ್ನು ತಂದರೆ ಜಾಸ್ತಿ ಪ್ರಾಬ್ಲಮ್ ಆಗುತ್ತೋ, ತರ್ದಿದ್ರೆ ಸರಿ ಆಗುತ್ತೆ ತೊಂದರೆ ತಂದರೆ ಎಷ್ಟೆಲ್ಲ ಕ್ಲೂಸ್ ಆಗುತ್ತೆ. ಮಹಿಳೆಯರು ಆಗಿರ್ಬೋದು ಅವ್ರಿಗೆಲ್ಲ ಎಂಪವರ್ಮೆಂಟ್ ಆಗ್ತಾರೆ. ಯಾಕೆಂತಂದ್ರೆ ಎಷ್ಟೋ ಜನ್ಮ ಜಾತಿಗಳಲ್ಲೆಲ್ಲ ಕಟ್ಟಲೇಬೇಕು, ಅವನ್ನೆಲ್ಲ ಮಾಡಿ ಮತ್ತೆ ಒಂದು ಅಪ್ಗ್ರೇಡ್ ಆಗೋಕ್ಕೆ ಅವರಿಗೆಲ್ಲ ಹೆಲ್ಪ್. ಆ ಥರದ್ದು ನೀವು ಒಂದು ಪಾಸಿಟಿವ್ ಇವರಲ್ಲಿ ಎಂಡ್ ಆಗ್ಬೇಕು. ಆಮೇಲೆ ನೀವು ಎಷ್ಟೇ ಬರೀ ಪ್ರತಿ ಯಾವುದೊಂದು ಧರ್ಮ ಆಗಲಿ ಜಾತಿ ಆಗಲಿ ಯಾವುದೇ ಗೌರ್ಮೆಂಟಲ್ಲಿ ಟಾರ್ಗೆಟ್ ಮಾಡ್ಬೋದು. ಈ ನಂತರ ನ್ಯೂಟ್ರಲ್ ಆಗಿರ್ಬೋದು. ನಾವು ನಮ್ಮ ಓನ್ ಥಾಟ್ಸು ಬೇರೆ ಇರ್ಬೋದು, ವೈಯಕ್ತಿಕ ಅಭಿಪ್ರಾಯಗಳು ಏನೇ ಇರ್ಬೋದು. ನಾವು ಯಾವುದೋ ಒಂದು ಧರ್ಮ ಸೇರ್ಬೋದು, ಜಾತಿಗೆ ಸೇರಿರ್ಬೋದು, ಅಥವಾ ನಾವು ಯಾವುದೋ ಒಂದು ಪಂಗಡಕ್ಕೆ ಸೇರ್ಬೋದು. ಆದರೆ ನಾವು ಎಕ್ಸಾಮಲ್ಲಿ ಅಂತ ಕೂತ್ಕೊಂಡಾಗ ಅಥವಾ ಸೋಷಿಯಲ್ ಒಂದು ಬಂದಾಗ ನಾವು ಸೊಸೈಟಿಗೆ ಅಂತ ಬಂದಾಗ ನಾವು ನ್ಯೂಟ್ರಲ್ ಆಗಿರ್ಬೋದು. ಅದು ಪೇಪರ್ ಮೇಲಂತೂ ನೀವು ಸಿಕ್ಕಾಪಡೆ ನ್ಯೂಟ್ರಲ್ ಆಗಿರ್ಬೋದು. ಏನು ಆನ್ಸರ್ ಬರೀತಿದ್ರೆ ಅದರಲ್ಲಿ ಸಿಕ್ಕಾಪಡೆ ನ್ಯೂಟ್ರಲೈಸೇಷನ್ ಆಗಿದೆ. ಯಾವುದು ನಿಮ್ಗೆ ಗೊತ್ತಾಗಲೇಬಾರ್ದು. ಕೆಲವರು ಆ ಥರ ಏ ಸರಿ ಒಂದು ಸಾವಿರ ಬರಿಬಾರ್ದು, ಅದು ತಪ್ಪು ಅಂತ ಒಂದು ಸಾವಿರ ಬರಿಬಾರ್ದು. ಬ್ಯಾಲೆನ್ಸ್ಡ್ ಆನ್ಸರ್ ಇರ್ಬೋದು, ಅದು ಮೇನ್ ಇದು ಮಾಡಿ. ಆಮೇಲೆ ಸುಮ್ಮನೆ ಹಳೆ ಮೆಥಡಲ್ಲಿ ಬರೆಯೋಕೆ ಹೋಗ್ಬೇಡಿ. ಇನ್ನು ಸ್ವಲ್ಪ ಇಂಪ್ರೂವೈಸ್ ಮಾಡಿ, ಹೊಸದೇನಾದರೂ ಇನೋವೇಷನ್ ಮಾಡಿ. ಇನ್ನೇನಾದರೂ ಇನ್ನೂ ಮಾಡ್ಬೋದು, ಇನ್ನೂ ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಬೋದು, ಇನ್ನೂ ಇಂಪ್ರೂವ್ ಮಾಡಿ,
ಇನ್ನೂ ಚೆನ್ನಾಗಿ ಕ್ವಾಲಿಟಿ ಬಿಡಿಕೊಡ್ತಾರೆ. ಅದಕ್ಕೇನು ಮಾಡಿ ಆಲ್ಮೋಸ್ಟ್ ಈ ಯು ಪಿ ಎಸ್ ಸಿ ಮೀನ್ಸ್ ಬರುತ್ತೆ, ಈ ವಿಜಯನ ಐಎಸ್ಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ, ಯಾವುದೋ ಯು ಪಿ ಎಸ್ ಸಿ ಮೀನ್ ಟಾಪರ್ ಸ್ಟೂಡೆಂಟ್ಸು ಎಸ್ಸೆ ರೈಟಿಂಗ್ ಆನ್ಸರ್ಗಳನ್ನ ಇದು ಮಾಡ್ತಾ ಇರ್ತಾರೆ, ಅವನ್ನ ತೆಗೆದು ಮುಂಚಿತ ಓದಿ ಗೊತ್ತಾಯ್ತಾ ಹೆಂಗೆ ಬರ್ದಿದ್ದಾರೆ ಕನ್ನಡದ ಇಂಗ್ಲೀಷಲ್ಲಿ ಬರೆದಿರ್ತಾರೆ, ಯೂಶಲಿ ಕನ್ನಡದಲ್ಲಿ ಯಾವ್ದು ಸಿಗೋಲ್ಲ, ಇಂಗ್ಲೀಷಲ್ಲಿ ಬರೆದಿರ್ತಾರೆ, ನೀವು ಒಂದು ಓದಿ ಗೊತ್ತಾಗ್ತದೆ ಇಂಗ್ಲೀಷ್ ನಾರ್ಮಲ್ ಇಂಗ್ಲೀಷಲ್ಲಿ ಓದಿ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರುತ್ತೆ ಯಾರು ಗೊತ್ತು ಅವ್ರು ತೊಗೊಂಡೋಗಿ ಯಾವ ರೀತಿ ಬರ್ತಿದ್ದಾರೆ, ಯಾವ ರೀತಿ ಕನ್ಫ್ಯೂಷನ್ ಮಾಡಿದ್ದಾರೆ, ಯಾವ ರೀತಿ ಪಾಸಿಟಿವ್ ಇದೆ, ಆಮೇಲೆ ಅವ್ರು ಯಾವ ರೀತಿ ಸ್ಟೆಪ್ಗಳು ತೊಗೊಂಡಿದ್ದಾರೆ, ಈಗ ಅದ್ರ ಒಂದು ಟಾಪಿಕ್ ತೊಗೊಂಡಾಗ ಎಸ್ ಎ ಬರೀಬೇಕಾದ್ರೆ ಅವ್ರು ಬರ್ತಿರ್ತಾರೆ, ಅಲ್ಲಿ ಸ್ವಲ್ಪ ಎಥಿಕಲ್ ಮತ್ತು ಇದಕ್ಕೆ ಸಂಬಂಧಪಟ್ಟ ಜಾಸ್ತಿ ಎಸ್ ಎ ಬರ್ತಾರೆ, ಈ ಥರ ಸ್ಟೇಟ್ಮೆಂಟು ಹಾಂ ಫಿಲಾಸಫಿಕಲ್ ಎಸ್ ಎ ಜಾಸ್ತಿ ಇರ್ತಾವೆ, ಹಾಗಾಗಿ ಅದರಲ್ಲಿ ಜನರ ಸೋಷಿಯಲ್ ಇಶ್ಯೂಸ್ಗೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ನೋಡಿ, ಬಟ್ ಪ್ಯಾಟ್ರನ್ ಅಂತೂ ಸೇಮ್ ಇರುತ್ತೆ, ಬರೀಬೇಕು ಯಾವ ಥರ ಇಂಟ್ರಡಕ್ಷನ್ ಕೊಟ್ಟಿದ್ದಾರೆ, ಏನು ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ, ಆ ಸಬ್ಜೆಕ್ಟ್ ತಮ್ಮ ಯಾವ ಥರ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಅದೆಲ್ಲ ಅವರು ಏನು ಮಾಡಿರ್ತಾರೆ ಬರೀತಾರೆ, ನೋಡಿ ಒಂದು ಎರಡು ಮೂರು ಪೇಪರ್ ನೋಡ್ತಾರೆ, ನಿಮಗೆ ಒಂದು ಐಡಿಯಾ ಬರುತ್ತೆ ಏನು ಬರೀಬೇಕು ಅಂತ, ಅವಾಗ ನೀವು ಅದನ್ನು ನಿಮ್ಮ ಪೇಪರ್ನಲ್ಲಿ ಇಂಪ್ಲಿಮೆಂಟ್ ಮಾಡಿ, ಯಾಕಂದರೆ ಅವರು ಯು ಪಿ ಎಸ್ ಸಿ ಪಾಸ್ ಆಗಿರ್ತಾರೆ, ಅದರ ಕ್ವಾಲಿಟಿ ಕಂಟೆಂಟ್ ಇದ್ದೇ ಇರುತ್ತೆ, ಇದು ನೀವು ಅದನ್ನು ಇಂಪ್ರೂವ್ ಮಾಡೋಕ್ಕೆ ನಿಮಗೆ ಒಂದು ಇದು ಸಿಗುತ್ತೆ, ಅದರಲ್ಲಿ ಏನೇನು ಸಿಗುತ್ತೆ ಅಸಮ್ಮ, ಅವರು ಯಾವ್ದಾರ ಈ ಸೋಷಿಯಲ್ ಇಶ್ಯೂಸ್ ಬಗ್ಗೆ ಬರೆದ್ರೆ ಅದ್ರಲ್ಲಿ ಏನೇನು ಪಾಯಿಂಟ್ಸ್ ತೊಗೊಂಡ್ರೆ ಅವ್ನು ಎತ್ತಾಕೊಳ್ಳಿ ನೀವು ಮನ್ಸಲ್ ರೈಟಿಂಗ್ ಗೊತ್ತಾಗ್ತದೆ, ಇಷ್ಟು ಇಷ್ಟೆಲ್ಲ ಮಾಡಿಕೊಂಡ್ರೆ ಇಂಪ್ರೂವ್ ಆಗುತ್ತೆ, ಬಟ್ ನಾನು ಹೇಳೋದು ಒಂದೇ, ನೀವು ಎಷ್ಟು ಕನ್ಸಿಸ್ಟೆನ್ಸಿ ಆಗಿರ್ತೀರಾ ಈ ಎಕ್ಸಾಮ್ಗಳಲ್ಲಿ, ಯಾವುದೇ ಪೇಪರ್ ಒಂದಾಗಿ ಪೇಪರ್ ಟು ಎಷ್ಟು ಕನ್ಸಿಸ್ಟೆನ್ಸಿ ಆಗಿರ್ತೀರಾ ಅಷ್ಟು ಸಕ್ಸಸ್ ಆಗ್ತೀರಾ, ಇದೆಲ್ಲ ನಾವು ಕಾಮನ್ನು ಈ ಥರ ಪ್ರಾಬ್ಲಮ್ಸ್ ಬಂದಾಗ, ಈಗ ನೋಡಪ್ಪ ಜಾಬಿಲ್ಲ ಜಾಬಿಲ್ಲ ಎಷ್ಟು ನೋಟಿಫಿಕೇಷನ್ ಮಾಡ್ತಿದ್ದಾರೆ, ಕೆ ಇ ನೋಟಿಫಿಕೇಷನ್ ಮಾಡ್ತಾರೆ, ಹೋಗಿ ಪಾಸ್ ಆಗಿರಪ್ಪ ಅಲ್ವಾ, ನೀವೇನು ಮಾಡ್ತೀರಿ ಒಂದಕ್ಕೆ ಸ್ಟಿಕಾನ ಹೋಗ್ತೀರಾ, ನಾನು ಅದೇ ಮಾಡ್ಕೊಬೇಕು ಇದೇ ಮಾಡಬೇಕು, ಈಗ ಆ ಥರ ಮೆಂಟಾಲಿಟಿ ಇಟ್ಕೋಬೇಡಿ, ಫಸ್ಟ್ ಯಾವ ಸಿಗುತ್ತೋ ಬೇಗ ಹೋಗಿ ಟ್ರೈ ಮಾಡಿ ಮ್ಯಾಕ್ಸಿಮಮ್, ಅದಕ್ಕೆ ಜಿ ಎಸ್ ಪೇಪರ್ನ ಎಲ್ಲ ಓದಿ, ಜಿ ಎಸ್ ಪೇಪರ್ ಎಲ್ಲ ಸೇಮೇ, ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರ್ಬಿಟ್ರೆ ಎಲ್ಲ ಸೇಮ್ ಇರುತ್ತೆ, ಅದು ಕೆ ಇನಲ್ಲಿ ತುಂಬ ಈಸಿ ಕ್ವಶನ್ ಕೇಳ್ತಾನೆ, ಈ ಕೆ ಪಿ ಎಸ್ ಸಿ ಥರ ಇರೋದಿಲ್ಲ, ತುಂಬ ಈಸಿ ಕ್ವಶನ್ಸ್ ಇಲ್ಲಿ ಕ್ವಶನ್ಸ್ ಕೇಳಿರ್ತಾನೆ ನಾವು, ನೀವು ಈಸಿಯಾಗಿ ಪಾಸ್ ಆಗ್ಬೋದು, ಹಾಗಾಗಿ ತುಂಬ ಸಿಂಪಲ್ ಡೈರೆಕ್ಟ್ ಕ್ವಶನ್ಸ್ ಅಪ್ಲೈಡ್ ಕ್ವಶನ್ಸ್ ಜಾಸ್ತಿ ಇರೋಲ್ಲ, ಹಾಗಾಗಿ ಸೆಕೆಂಡ್ ಪೇಪರ್ ಅಪ್ಲೈ ಮಾಡಿದ್ರೆ ಎಲ್ಲರೂ ನಿಮ್ಮ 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 ಡಿಗ್ರಿಗೆ ಸಂಬಂಧಪಟ್ಟಂಗೆ ಯಾವ್ಯಾವ ಬರ್ತವೆ ಎಲ್ಲವೂ ಅಪ್ಲೈ ಮಾಡಿ, ದುಡ್ಡು ಎಷ್ಟಾಗುತ್ತೆ ಅದೆಲ್ಲ ಒಟ್ಟಿಗೆ ಒಂದು ಟೆಸ್ಟ್ ಸೀರಿಯಸ್ ಆಗಿ ಆಗುತ್ತೆ, ಹೋಗಿ ಬರ್ತಾರೆ ಸೀರಿಯಸ್ ಆಗಿ ಗೊತ್ತಾಗ್ತಿದೆಯಾ, ಎಲ್ಲವೂ ಅಪ್ಲೈ ಮಾಡಿ, ನಿಮ್ಮ ಕೆಲಸ ಸಿಗಬೇಕು ಬರೀ ಅಪ್ಲಿಕೇಶನ್ ಆಗ್ತಾ ಇರೋದು ಬರೀತಾರೆ, ಅಪ್ಲಿಕೇಶನ್ ಆಗ್ತಾರೋ ಬರೀತಾರೆ, ಆರ್ಡ್ರ್ ಕಾಪಿ ಬಂದು ಜಾಯ್ನ್ ಆಗೋ ತಪ್ಪು ಓದ್ತಾ ಇರೋದು ಅಷ್ಟೇ ಕೆಲಸ, ನಿಮ್ಗೆ ಏನು ಬೇರೆ ಏನು ಮಾಡೋಲ್ಲ, ಅರ್ಥ ಆಗ್ತಿದೆಯಾ, ಇಷ್ಟು ಜಾಬ್ ಮಾಡ್ಕೊಂಡಾರ ಓದಿ, ನಿಮ್ಮ ಮನೇಲಾರ ಓದಿ, ಅಥವಾ ನೀವು ರೂಮ್ಲಾರ ಓದಿ, ಹಳ್ಳಿಲಾದರೂ ಓದಿ, ಎಲ್ಲಾದರೂ ಓದಿ, ಒಟ್ಟಾಗಿ ನಿಮ್ಮದು ಮೇನ್ ಏನಾದರೂ ಓದಬೇಕು, ನೀವೇನು ಅನ್ಕೊಂಡಿದ್ರೆ ಸದ್ಯಕ್ಕೆ ಯಾರಿಗೂ ಮನೇಲಿ ಅನಿಸ್ತಾವೋ ಒಂದು ಜಾಬಿಗೆ ಅದಾವ್ರು ತೊಗೊಳ್ಳಿ, ಇಲ್ಲ ಮನೇಲಿ ನಮ್ಗೆ ಪ್ರಾಬ್ಲಮ್ ಇಲ್ಲ, ನಮಗೆ ಬಿ ಎಸ್ ಸಿ ಆಗಬೇಕು, ನಾನು ಎಕನಾಮಿಕಲ್ಲಿ ಚೆನ್ನಾಗಿದ್ದೀನಿ, ನನ್ನ ಸಪೋರ್ಟ್ ಮಾಡ್ತಾರೆ ಓದಿ, ಅದೊಂದು ಸಮಸ್ಯೆ ಅಂದರೆ ನಮಗೆ ನಿಮ್ಮ ಪರ್ಸ್ನಲ್ ಇದು, ಹಾಗಾಗಿ ಮಾಡಿ ಮತ್ತೆ ನನಗೆ ದೊಡ್ಡ ಕೇಳಿ ಯಾವುದಕ್ಕೆ ಎಸ್ ಎ ಎಸ್ ಎಗೆ ಸೋರ್ಸ್ ಇಷ್ಟೇ, ಒಂದು ಪ್ರಧಾನ ಪೇಪರ್, ಎರಡನೇದು ಯೋಜನೆ ಗೊತ್ತಾಯ್ತಾ, ಮೂರನೇದು ಕರೆಂಟ್ ಅಫೇರ್ಸ್ ಗೊತ್ತಾಯ್ತಾ, ಇಷ್ಟೇ ಏನಕ್ಕಾದ್ರೆ ಓದು, ಈಗ ಮೊನ್ನೆ ನಮ್ಮ ಗ್ರೂಪಲ್ಲಿ ಹಾಕಿದ್ರು ಯು ಸಿ ಸಿ ಬಗ್ಗೆ ಮೂರು ಆರ್ಟಿಕಲ್ ಏನು ಹಾಕಿದ್ರು, ಆ ಮೂರು ಆರ್ಟಿಕಲ್ ಓದ್ಬಿಟ್ರೆ ನಿಮ್ಗೆ ಫುಲ್ ಐದೇ ಗೊತ್ತಾಗ್ಬೋದು ಯು ಸಿ ಸಿ ಬಗ್ಗೆ ಏನು ಬೇಕಾ ಅಂತ ಗೊತ್ತಾಗ್ತೀನಿ, ಆರ್ಟಿಕಲ್ಗಳು ಬರ್ತಾವಲ್ಲ ಪ್ರಧಾನಮಂತ್ರಿ ಆರ್ಟಿಕಲ್ ಬರೀತಾರೆ, ಆರ್ಟಿಕಲ್ ಕೆಲವರು ಭಾರ ಬರ್ತಿದ್ದಾರೆ, ಕೆಲವರು ಎಗ್ನೆಸ್ಟಾಗಿ ಬರೀತಾರೆ, ಎರಡೂ ಓದಬೇಕು, ಎರಡೂ ಓದಿ ಒಂದಷ್ಟು ನೋಟ್ಸ್ ಮಾಡ್ಕೋಬೋದು, ಪಾಸಿಟಿವ್ಸ್ ಏನು ನೆಗೆಟಿವ್ಸ್ ಏನು ಅಂತ, ಅವಾಗ ನೀವು ಅವನು ಎಲ್ಲವೂ ಅಲ್ಲಿ ಎಲ್ಲವೂ ಇಂಪಾರ್ಟೆಂಟ್ ಇರಲ್ಲ, ಒಂದಷ್ಟು ಪಾಯಿಂಟ್ಸ್ ಇರ್ತದೆ ಅವ್ನು ತೆಗೆದು ಹಾಕೋಬೇಕು, ನಿಮ್ಮ ನೀವೇನು ಮಾಡ್ಕೊಂಡಿದ್ದೀರಿ, ಮತ್ತು ಯೋಜನೆಗಳನ್ನ ನೋಡಿ ನೆಕ್ಸ್ಟ್ ನೆಕ್ಸ್ಟ್ ಯೋಜನೆ ಬೇಕಾದ್ರೆ ಅದ್ರ ಬಗ್ಗೆ ಒಂದು ಇದೇ ಬರುತ್ತೆ ಆ ಥರ, ಆಮೇಲೆ ಈಗ ಪೇಪರ್ ಬರ್ತಿರುತ್ತೆ ಕರೆಂಟ್ ಅಫೇರ್ಸು, ಆಮೇಲೆ ಯಾರು ಬರೆದಿರ್ತಾರೆ ಆರ್ಟಿಕಲ್ ಬರ್ದಿರ್ತಾರೆ ವೆಬ್ಸೈಟ್ಗಳಲ್ಲಿ ಅವನ್ನ ಓದಿದ್ರಾಯ್ತು, ಅದೇ ಸೋರ್ಸ್ ಇನ್ನೇನು ಇನ್ನೆಲ್ಲೂ ಯಾವ ಸೋರ್ಸಸ್ಸು ಬೇಕಿಲ್ಲ ಅದ್ರ ಮುಂದೆ, ನೀವು ಸೋರ್ಸ್ ಇಂಪ್ರೂವ್ಮೆಂಟ್ ಮಾಡ್ತೀರ ತೊಗೊಂಡು ಹೆಂಗೆ ಯುಟಿಲೈಸ್ ಮಾಡ್ತೀರಾ ನಿಮ್ಮ ಅದೆಲ್ಲ ರಾ ಮೆಟೀರಿಯಲ್ಸು, ಅದು ನೀವು ತೊಗೊಂಡು ಹೆಂಗೆ ಅದನ್ನ ಡಿಸೈನ್ ಮಾಡ್ತೀರಂದ್ರೆ ಇಂಪಾರ್ಟೆಂಟ್ ಅದು ಗೊತ್ತಾಯ್ತಾ, ಎಸ್ ಎನಲ್ಲಿ ಅದೇ ಥರ ನೀವು ಬರೆಯೋಕ್ಕಾಗಲ್ಲ, ಸೇಮ್ ಬರವಣಿ ಪೇಪರ್ಲ್ಲಿ ಏನೋ ಒಂದಿರ್ತಿರತ್ತೆ, ಯಾವುದೋ ಒಬ್ಬರು ಆರ್ಟಿಕಲ್ ಬರೆದಿರ್ತಾರೆ ಓದಿರ್ತಾರೆ, ಅದೇ ಥರ ನೀವು ಬರೆಯೋಕ್ಕಾಗಲ್ಲ, ಅದನ್ನು ಇಂಪ್ಲಿಮೆಂಟ್ ನಿಮ್ಮ ಥಾಟ್ಸ್ನ ಅಲ್ಲಿ ಯೂಸ್ ಮಾಡಬೇಕು, ಆ ಕಂಟೆಂಟ್ ಯೂಸ್ ಮಾಡಿಕೊಂಡು ನೀವು ಬರೀಬೇಕು ಅದನ್ನು, ಅದನ್ನು ಪ್ರಾಕ್ಟೀಸ್ ಮಾಡಬೇಕು, ಅದು ಒಂದು ದಿನಕ್ಕೆ ಬರೋಲ್ಲ, ಇಷ್ಟೇ ಟೈಮ್ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಬರೀತಾ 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 ನಿಮಗೆ ಗೊತ್ತಾಗುತ್ತೆ ಮಿಸ್ಟೇಕ್ಸ್ ಏನು, ಇನ್ನೂ ಈಗ ಒಂದು ಎಸ್ಸೆ ಬರೆದಿದ್ದೀರ ಇವತ್ತು ಬರೆದಿದ್ದೀರ ನಾಳೆ ಅದೇ ಎಸ್ಸೆ ಬರೆದಾಗ ನಿಮ್ಗೆ ಇನ್ನೂ ಏನೋ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಅನ್ಸುತ್ತೆ, ಯಾಕೆ ಓದು ಎಸ್ಸೆಗೆ ಈ ಎಸ್ಸೆಗೆ ಏನೋ ಡಿಫ್ರೆನ್ಸ್ ಅನ್ಸುತ್ತೆ, ಅರ್ಥ ಆಗ್ತಿದೆಯಾ, ಹಂಗೆ ಇದು ಕನ್ಸಿಸ್ಟೆನ್ಸಿ ಅದಕ್ಕೆ ಯಾರು ಕನ್ಸಿಸ್ಟೆನ್ಸಿ ಹೇಳೋದ್ರಲ್ಲಿ ಬರೆದು ಬರೋದು, ಅದಕ್ಕೆ ನಾನು ಡೈಲಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀನಿ, ಡೈಲಿ ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ ಜೋರು ಪ್ರಾಕ್ಟೀಸ್ ಮಾಡಿ, ಮಾರ್ಕ್ಸ್ ಬರೋಕ್ಕೆ ಇದೇ ನಿಮ್ಮ ಒಂದು ಮೇಯ್ನು ಅಂತ ಆಗ್ತಿದೆಯಾ, ಮತ್ತೆ ಸಿಗೋಣ, ಥ್ಯಾಂಕ್ ಯು.